ಬ್ರೇಕ್ ಆದ್ಮೇಲೆ ಮತ್ತೆ ನಮ್ಮ ಬೆಂಗಳೂರು. ಸಿಲಿಕಾನ್ ಸಿಟಿ ಬೆಂಗಳೂರು ಬೆಳೀತಾ ಇದ್ದಂತೆ ಪಕ್ಷಿಗಳ ಸಂಖ್ಯೆ ಕಡಿಮೆಯಾಗ್ತಾ ಇದೆ ಅನ್ನೋ ಆಪಾದನೆ ಕೇಳಿ ಬರ್ತಾ ಇದೆ. ಈಗಾಗಲೇ ಗುಬ್ಬಚ್ಚಿಗಳು ಕಣ್ಮರೆಯಾಗ್ತಾ ಇರೋದ್ರ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಇದೀಗ ಪಾರಿವಾಳಗಳ ಸರದಿ. ಕಬ್ಬನ್ ಪಾರ್ಕ್ ಹೈಕೋರ್ಟ್ ಆವರಣದಲ್ಲಿ ಗುಂಪಾಗಿ ಕಾಣಿಸಿಕೊಳ್ತಾ ಇದ್ದ ಪಾರಿವಾಳಗಳು ಈಗ ಮಾಯವಾಗಿವೆ. ಹಾಗಾದ್ರೆ ಎಲ್ಲಿ ಹೋಗಿವೆ ಪಾರಿವಾಳಗಳು? ಈ ವರದಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಹೈಕೋರ್ಟ್ ಆವರಣ ಅಂದ ತಕ್ಷಣ ನೆನಪಾಗೋದು ಪಾರಿವಾಳಗಳು. ಆದರೆ ಈ ಮೂಕ ಪಕ್ಷಿಗಳು ಎಲ್ಲಿ ಹೋದು ಅನ್ನೋ ಅನುಮಾನ ಎಲ್ಲರನ್ನೂ ಕಾಡ್ತಿತ್ತು. ಸಣ್ಣ ಮಕ್ಕಳಂತೂ ಹಕ್ಕಿಗಳನ್ನು ನೋಡೋದಕ್ಕೆ ಅಂತಾನೆ ಹೈಕೋರ್ಟ್ ಬಳಿ ಬರೋದು ಸಾಮಾನ್ಯವಾಗಿತ್ತು. ಆದರೆ ಇದೀಗ ಅದೇ ಪಾರಿವಾಳಗಳಿಗೆ ಕಬ್ಬನ್ ಪಾರ್ಕ್ನ ಮರದ ಕೆಳಗೆ ಕಾಳು ಹಾಕಲಾಗ್ತಾ ಇದ್ದು ಅರ್ಧದಷ್ಟು ಪಾರಿವಾಳಗಳು ಮಾತ್ರ ಕಾಣಿಸಿಕೊಂಡಿವೆ. ಹೀಗಾಗಿ ಪಕ್ಷಿಗಳು ಎಲ್ಲಿ ಹೋದವು ಅಂತ ಪ್ರವಾಸಿಗರು ಬೇಸರ ವ್ಯಕ್ತಪಡಿಸ್ತಾರೆ. ಸೊ ಜನರಿಗೂ ಅವೇರ್ನೆಸ್ ಇಲ್ಲ ಇದು ಪಕ್ಷಿಗಳು ಎಲ್ಲಿ ಹೋಗಿದೆ ಅಂತ. ಅಟ್ಲೀಸ್ಟ್ ಅಲ್ಲಿದ್ದಾಗ ಮೇನ್ ರೋಡಲ್ಲಿ ಹೋಗೋ ಬರೋರಿಗೆಲ್ಲ ಗೊತ್ತಿತ್ತು, ಅವ್ರು ಬೆಳಗ್ಗೆ ಬಂದು ಅದಕ್ಕೆ ಏನು ಬೇಕಾಗಿದೆ ಆಗ್ತಾಯಿದ್ರು. ಇವಾಗ ನೋಡ್ರಿ ಯಾರಿಗೂ ಅವೇರ್ನೆಸ್ಸು ಇಲ್ಲ, ಆಮೇಲೆ ಇದು ಪಕ್ಷಿಗಳು ಕಡಿಮೆ ಆಗಿದೆ. ಕಬ್ಬನ್ ಪಾರ್ಕ್ ಅಥಾರಿಟಿ ಅವ್ರು ಹೇಳಿದರು ಇದು ಗೌರ್ಮೆಂಟಿಂದ ಇದನ್ನು ಚೇಂಜ್ ಮಾಡ್ತೀವಂತ, ಸ್ಪೆಸಿಫಿಕ್ಲಿ ಜಾಗ ಕೊಡ್ತೀವಂತ. ಬಟ್ ಇದುವರೆಗೂ ಇದ್ರ ಬಗ್ಗೆ ಏನು ಅರ್ಥ ಗೊತ್ತಾಗ್ತಾಯಿಲ್ಲ ನಮಗೆ ಜನರಿಗೆ. ಹೈಕೋರ್ಟ್ ಆವರಣದಲ್ಲಿದ್ದ ಪಾರಿವಾಳಗಳಿಗೆ ಕಬ್ಬನ್ ಪಾರ್ಕ್ ಬಳಿ ಕಾಳು ಹಾಕಲಾಗ್ತಿತ್ತು. ಬಳಿಕ ಬಾಲಭವನದ ಬಂಡೆಯ ಎದುರು ಕಾಳು ಹಾಕಲಾಗ್ತಿತ್ತು. ಈಗ ಕಬ್ಬನ್ ಪಾರ್ಕ್ನಲ್ಲಿ ಮರಗಳ ಗುಂಪಿನ ನಡುವೆ ಒಂದಷ್ಟು ಖಾಲಿ ಜಾಗವನ್ನು ಅವುಗಳಿಗೆ ಮೀಸಲಿಡಲಾಗಿದೆ. ಹೀಗಾಗಿ ಪಾರಿವಾಳಗಳು ಬೇರೆ ಬೇರೆಯಾಗಿದೆ. ಮೊದಲಿದ್ದಷ್ಟು ಪಾರಿವಾಳಗಳು ಕಾಣೋದಕ್ಕೆ ಸಿಗದಿರೋದ್ರಿಂದ ಪಕ್ಷಿ ಪ್ರಿಯರು ಪಾರಿವಾಳಗಳಿಗೆ ಒಂದು ಶಾಶ್ವತ ನೆಲೆ ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ. ಒಂದು ಉದಾಹರಣೆ ಹೇಳಬೇಕಂತ ಹೇಳಿದ್ರೆ, ಇದೇ ಪಕ್ಷಿಗಳು ಮುಂಬೈಯಲ್ಲಿ ಅಂತಾರಾಷ್ಟ್ರೀಯ ಹೋಟ್ಲಿದೆ, ತಾಜ್ ಹೋಟ್ಲು, ಒಬರಾಯಿ ಹೋಟ್ಲು ಅಂದ್ಬಿಟ್ಟು, ಅಲ್ಲೆಲ್ಲ ಇರುವಾಗ ಪ್ರವಾಸಿಗರು ಪರಂಗಿನೆಲ್ಲ ಬರ್ತಾರೆ, ಅವ್ರಿಗೆಲ್ಲ ಎಫೆಕ್ಟ್ ಆಗಲ್ವಾ? ಇದು ಯಾರೋ ಒಬ್ಬರ ರಾಜಕಾರಣನ ಖುಷಿ ಪಡಿಸೋಕ್ಕೆ ಈ ಒಂದು ಕುಂಟೆ ನೆಪ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಿಬಿಡಿ, ಅದನ್ನ ಸಂಖ್ಯೆ ಕಡಿಮೆ ಆಗಿದೆ, ನಮ್ಗೆ ನೋಡೋಕ್ಕೆ ನೋವಾಗುತ್ತೆ ನನಗೆ. ಒಮ್ಮೆ ವಾಹನಗಳ ಕಾಟ, ಮತ್ತೊಮ್ಮೆ ಇವುಗಳ ಆಹಾರಕ್ಕಾಗಿ ಇಲಿ ಹೆಗ್ಗಣಗಳ ಹಾವಳಿ, ಹೀಗೆ ಪಾರಿವಾಳಗಳಿಗೆ ಇರೋ ಸಂಕಟ ಒಂದೆರಡಲ್ಲ. ಗುಂಪಿನಲ್ಲಿ ವಾಸಿಸಲು ಇಷ್ಟಪಡುವಂತಹ ಮುಗ್ಧ ಹಕ್ಕಿಗಳಿಗೆ ಅಂಗೈಯಗಲ ಸ್ಥಳಾವಕಾಶ ಮಾಡಿಕೊಡಲು ಸಾಧ್ಯವಾಗಿರೋದು ನಿಜಕ್ಕೂ ದುರಂತ. ಬೆಂಗಳೂರಿನಿಂದ ಕ್ಯಾಮರಾಮನ್ ಮಹೇಶ್ ಜೊತೆ ಮಮತಾ ಮಾರ್ಥಾಳ, ಸುವರ್ಣ ನ್ಯೂಸ್. ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಅಂದರೆ ಬೆಂಗಳೂರಿಗರಿಗೆ ನೆನಪಾಗೋದು ಕಡಲೆಕಾಯಿ ಪರಿಷೆ. ಪರಿಷೆ ಸೋಮವಾರ ಇದ್ರೂ ಕೂಡ ಈಗಾಗಲೇ ಅಲ್ಲಿ ಜಾತ್ರೆ ಆರಂಭ ಆಗಿದೆ. ಈ ಸುದ್ದಿಯನ್ನು ನೋಡ್ತಾ ಇವತ್ತಿನ ನಮ್ಮ ಬೆಂಗಳೂರನ್ನು ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್. ಕಡ್ಲೆಕಾಯಿ ಕಡ್ಲೆಕಾಯಿ ಈಗಷ್ಟೇ ಕಿತ್ತು ತಂದ ಹಸಿ ಕಡ್ಲೆಕಾಯಿ, ಹುರಿದ ಕಡ್ಲೆಕಾಯಿ, ಹದವಾಗಿ ಬೆಂದ ಕಡ್ಲೆಕಾಯಿ, ಬಿಡಿಸಿಟ್ಟ ಕಡ್ಲೆಕಾಯಿ, ಒಟ್ಟಲ್ಲಿ ಕಡ್ಲೆಕಾಯಿ ಪ್ರಿಯರಿಗೆ ಸುಗ್ಗಿಯೋ ಸುಗ್ಗಿ. ಬೆಂಗಳೂರಿನ ಬಸವನಗುಡಿ ಪ್ರತಿ ವರ್ಷ ಕಡೆ ಕಾರ್ತಿಕ ಸೋಮವಾರದಂದು ನಡೆಯೋ ಐತಿಹಾಸಿಕ ಕಡ್ಲೆಕಾಯಿ ಪರಿಷೆಗೆ ಜನಪ್ರಿಯ. ಈ ಸೋಮವಾರ ಅಂದರೆ ಡಿಸೆಂಬರ್ 3 ಮತ್ತು 4 ತಾರೀಕಿನಂದು ಈ ಜಾತ್ರೆ ನಡೆಯಲಿದ್ದು, ದೊಡ್ಡ ಬಸವನಿಗೆ ಕಡಲೆಕಾಯಿ ಅಭಿಷೇಕ ನಡೆಯಲಿದೆ. ಪರಿಷೆಗೆ 2-3 ಲಕ್ಷ ಜನ ಭೇಟಿ ಕೊಡೋ ನಿರೀಕ್ಷೆ ಇದೆ ಅಂತಾರೆ ಆಯೋಜಕರು. ಜಾಗದಲ್ಲಿ ಬಸವನಗುಡಿ ಅಂತ ಏನು ಜಾಗ, ಬಸವಣ್ಣ ಸುತ್ತಮುತ್ತ ರೈತರು ಕಡಲೆಕಾಯಿ ಬೆಳೆ ಬೆಳೀತಾ ಇದ್ರು. ಆ ಕಳ್ಳೆಕಾಯಿ ಬೆಳೆನೆಲ್ಲ ದೇವರು ನಿಜರೂಪದಲ್ಲಿ ಬಂದು ಕೈಲಾಸದಿಂದ ಬೆಳೆನೆಲ್ಲ ತಿಂದು ನಾಶ ಮಾಡ್ತಿತ್ತು ಅಂತ ಒಂದು ಕತೆ. ಅದನ್ನೆಲ್ಲ ಹಾಳು ಮಾಡದೆ ಹಾಗೆ ಬಿಡಲಿ ಅಂತ ರೈತರೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಇದು ಕಲ್ಲಾಗಿ ಇವತ್ತು ಕೂತ್ಕೊಂಡು ಇಲ್ಲೇ ಇದೆ, ಪ್ರತ್ಯಕ್ಷವಾಗಿ ಇಲ್ಲೇ ಕೂತಿದೆ ಅಂತ ಒಂದು ನಂಬಿಕೆ. ಪರಿಷೆ ಸೋಮವಾರವಿದ್ರೂ ವೀಕೆಂಡ್ ನೆಪದಲ್ಲಿ ಇಂದಿನಿಂದಲೇ ಜಾತ್ರೆ ಶುರುವಾಗಿದೆ. ವೈವಿಧ್ಯಮಯ ಕಡಲೆಕಾಯಿ ಜೊತೆಗೆ ಬಲೂನು, ಅಲಂಕಾರಿಕ ವಸ್ತುಗಳೊಂದಿಗೆ ಜಾತ್ರೆ ಸಾಕಷ್ಟು ಕಲರ್ಫುಲ್ ಆಗಿದೆ. ಕೆಜಿ ಕಡಲೆಕಾಯಿ ಬೆಲೆ ಮಾತ್ರ ಈ ವರ್ಷ ಪ್ರತಿ ಲೀಟರ್ಗೆ 30 ರೂಪಾಯಿಗೆ ಏರಿದೆ. ಈಗ ಬರ್ತಾ ಬರ್ತಾ ಎಲ್ಲ ರೀಸೆಂಟ್ ಆಗೋಯ್ತಲ್ಲ, ಪಾರ್ಕ್ ಆಗೋಯ್ತು, ಅದರಿಂದ ಎಲ್ಲ ಯಾರು ಕೆಜಿ 60-80 ಅದೇ ಕ್ವಾಲಿಟಿ ಮೇಲೆ ಹೋಗುತ್ತೆ. ಲೀಟ್ರ್ 30 ರೂಪಾಯಿ, 25 ರೂಪಾಯಿ, 35 ಇದೆ,
₹100 ಮೂರು ಅಂತ ಮಾರ್ತಾರೆ. ಅದೇ ಕಾಯಿ ಹೆಂಗಿದೆ ಹಂಗೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಈಗಲೂ ಹಳ್ಳಿ ಸೊಗಡು ಇನ್ನೂ ಉಳಿದಿದೆ ಅನ್ನೋದಕ್ಕೆ ಸಾಕ್ಷಿ ಈ ಕಡಲೆಕಾಯಿ ಪರಿಷೆ. ಮಿಸ್ ಮಾಡದೆ ನೋಡ್ ಬನ್ನಿ, ನಿಮ್ಮೂರ ಜಾತ್ರೆ ಖಂಡಿತ ನೆನಪಾಗುತ್ತೆ. ಬೆಂಗಳೂರಿನಿಂದ ಕ್ಯಾಮರಾಮನ್ ಲೋಕೇಶ್ ಜೊತೆ ರಜನಿ ಎಂಜಿ, ಸುವರ್ಣ ನ್ಯೂಸ್.